प्रपंचदल बदकोके फोटोग्राफी टैलेंट यार गुर्तिस्ता पर्मनेंट सॉल्यूशन पॉइजन मचा ना इंजीनियरिंग कंप्लीट माड़ी मन वेस्ट आगि कूतिदीनि होगबेड़ मचा ಸರಿ ಮಗ ಹೋಗೋದಾದ್ರೆ ಡೈರೆಕ್ಟ್ ಸ್ವರ್ಗಕ್ಕೆ ಹೋಗೋಣ ಶಾರ್ಟ್ಕಟ್ಸ್ ಎಲ್ಲ ಬೇಡ ಸದ್ಯಕ್ಕೆ ಇದೆಲ್ಲ ಬೇಡ ನೀವು ಸಾಯೋಣ ಅಂತ ಡಿಸೈಡ್ ಮಾಡಿದ್ದೀರಿ ಅಂತ ನನಗೆ ಗೊತ್ತು ಜಸ್ಟ್ ಈ ಪ್ಲ್ಯಾನ ಕ್ಯಾನ್ಸಲ್ ಮಾಡಿ ಈ ಕೆಳಗಿನ ಅಡ್ರೆಸ್ಸಿಗೆ ಬನ್ನಿ ಎ ಸ್ಮಾಲ್ ರಿಕ್ವೆಸ್ಟ್ ಫ್ರಮ್ ಅನಾನಿಮಸ್ ಪರ್ಸನ್ ನಾವು ಯಾಕೆ ಈ ಲೆಟರ್ ಅನ್ನು ಕೊಟ್ಟಿದ್ದೀರಾ ಯಾಕೆ ಒಂದೆ ಪೋಷಣ್ ಮಾಡ್ಕೊಳ್ಳಿ ಅಂತ ಹೇಳಿದ್ರಿ ನೀವು ನಮ್ಮ ಪಾಡಿಗೆ ನಾವು ಸಹಾಯತಿದ್ವಿ ತಾವ್ ಯಾರು ನಿಮ್ಮ ಸಮಾಚಾರ ಹೇಳಿದ್ರೆ ನಾನು ಹೋಗ್ಬೇಕು ಆತ್ಮಹತ್ಯೆ ಸೂಸೈಡ್ ಕರೆಕ್ಟ್ ಜಗತ್ತಿನಲ್ಲಿ ಯಾವುದೇ ಪ್ರಾಬ್ಲಮ್ ಇದ್ರು ಅದಕ್ಕೆ ಸೂಸೈಡ್ ಸೊಲ್ಯೂಷನ್ ಅಲ್ಲ ಪ್ರತಿಯೊಬ್ಬರಿಗೆ ಪ್ರಾಬ್ಲಮ್ಸ್ ಅನ್ನೋದು ಕಾಮನ್ ನಾವು ಅದಕ್ಕೆ ಹೇಗೆ ರಿಯಾಕ್ಟ್ ಆಗ್ತೀವಿ ಅನ್ನೋದೇ ಪಾಯಿಂಟ್ ಆಗಿರುತ್ತೆ ನಿಮಗೇನು ಗೊತ್ತು ನನ್ನ ಕಷ್ಟ ನಾನು ಎಷ್ಟು ಟ್ರೈ ಮಾಡಿದ್ದೀನಿ ಅಂತ ಹೇಳೋರು ನೂರಾರು ಮಾತು ನಮಗೆ ಗೊತ್ತಿರೋದಿತ್ತು ನಮ್ಮ ಕಷ್ಟ ನಾನು ಇವತ್ತವರೆಗೂ 36 ಕ್ಯಾಂಪಸ್ ಅಟೆಂಡ್ ಆಗಿದ್ದೀನಿ ಅದರಾಗ ಒಂದು ಸೆಲೆಕ್ಟ್ ಆಗಿಲ್ಲ ಫಸ್ಟ್ ಒನ್ ಸೆಲೆಕ್ಟ್ ಆದ್ರೆ ಲಾಸ್ಟ್ ರೌಂಡ್ ಅಲ್ಲಿ ಬೀಳ್ತೀನಿ ಒಂದೊಂದ್ಸಲ ಫಸ್ಟ್ ರೌಂಡ್ ಅಲ್ಲೇ ನನ್ನ ಕತೆ ಮುಗಿಯುತ್ತೆ ಆದಿತ್ಯ ಆದಿತ್ಯ ಲಕ್ಕಿ ಅಂಡ್ ರಾಮು ಫೋಟೋಗ್ರಾಫರ್ ಚೆಸ್ ಪ್ಲೇಯರ್ ಅಂಡ್ ಸಾಫ್ಟ್ವೇರ್ ಇಂಜಿನಿಯರ್ ಒಂದು ಚಿಕ್ಕ ಕತೆ ಹೇಳ್ತೀನಿ ಒಂದು ಚಿಕ್ಕ ಮಗುವಿಗೆ ಎರಡು ಚಿಕ್ಕ ಕಲ್ಲು ಕೊಡು ಹೇಳು ಆ ಮಗುವಿಗೆ ದೂರ ಎಸಿ ಅಂತ ಫಸ್ಟ್ ಕಲ್ ಎಸಿದ ಮೇಲೆ ಆ ಮಗು ಖಂಡಿತ ಸೆಕೆಂಡ್ ಕಲ್ ದೂರ ಎಸೆಯುತ್ತೆ ಅಂದರೆ ಟಾರ್ಗೆಟ್ ಚೇಂಜ್ ಮಾಡ್ಕೊಡುತ್ತೆ ಇಷ್ಟೆಲ್ಲ ಪ್ರಾಬ್ಲಮ್ಸ್ ಫೇಸ್ ಮಾಡಿದೀಯಲ್ಲ ಇನ್ನೊಂದ್ಸಲ ಟ್ರೈ ಮಾಡಬಾರ್ದಾ ಲಕ್ಕಿ ಚೆಸ್ ಪ್ಲೇಯರ್ ನೆಕ್ಸ್ಟ್ ವೀಕ್ ನಿನಗೆ ಮುಂಬೈಗೆ ಟಿಕೆಟ್ ಬುಕ್ ಆಗಿದೆ ಏನು ಅಂತ ಆಲೋಚನೆ ಮಾಡ್ತಿದ್ದೀಯಾ ಅಲ್ಲಿ ನಿನಗೆ ಚೆಸ್ ಕಾಂಪಿಟೇಷನ್ ಇದೆ ರಿಜಿಸ್ಟ್ರೇಷನ್ ಪೇಪರ್ಸ್ ಆ್ಯಂಡ್ ಟಿಕೆಟ್ ಇಲ್ಲಿದೆ ಟೇಕ್ ಇಟ್ ಗೋ ಆಲ್ ದಿ ಬೆಸ್ಟ್ ಸಾಫ್ಟ್ವೇರ್ ಇಂಜಿನಿಯರ್ ರಾಮು ನಿಮಗೆ ಬಿಸ್ನೆಸ್ಸಲ್ಲಿ ಇಂಟ್ರೆಸ್ಟ್ ಇದೆ ಅಂತ ನನಗೆ ಗೊತ್ತು ಕ್ಯಾಂಪಸಲ್ಲಿ ಸೆಲೆಕ್ಟ್ ಆಗಿಲ್ಲ ಅಂದರೆ ಏನು ನಿಮ್ಮಪ್ಪನ ಬಿಸ್ನೆಸ್ ನೋಡ್ಕೊ ನಿನ್ನಲ್ಲಿರೋ ಬಿಸ್ನೆಸ್ ಟ್ಯಾಲೆಂಟನ್ನು ಹೊರಗಡೆ ಹಾಕು ಹೋಗು Thank you.
ನಾವು ಯಾವತ್ತೋ ಈ ಪ್ರಪಂಚ ಬಿಟ್ಟು ಹೋಗಬೇಕಿತ್ತು ಆ ಒಂದು ನಿಮ್ಮ ಲೆಟರ್ ನನ್ನ ಲೈಫ್ ಅನ್ನೇ ಬದಲಾಯಿಸಿತು ಇದಕ್ಕೆ ನೀವೇ ಕಾರಣ ನೀವು ಹೇಳಿದ ಮೇಲೆ ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ಪೇಜ್ ಕ್ರಿಯೇಟ್ ಮಾಡಿದ್ದೀನಿ ಆದಿತ್ಯ ಫೋಟೋಗ್ರಫಿ ಅಂತ ಕೇವಲ 2 ವರ್ಷದಲ್ಲಿ ನನ್ನ ಪೇಜ್ ಫೇಮಸ್ ಆಗಿದೆ ಆಸ್ಟ್ರೇಲಿಯಾಗೆ ಹೋಗೋ ಆಫರ್ ಬಂದಿದೆ ನೆಕ್ಸ್ಟ್ ವೀಕ್ ಫ್ಲೈಟ್ ಕೂಡ ಬುಕ್ ಆಗಿದೆ ನನ್ನಲ್ಲಿ ಏನಿದೆ ಗೊತ್ತಿಲ್ಲ ಬಟ್ ನೌ ಐ ಪ್ರೌಡ್ಲಿ ಸೇ ದಟ್ 15 ಲಕ್ಷ ಟರ್ನ್ಓವರ್ ಇದೆ ನಮ್ಮ ತಂದೆ ಬಿಸ್ನೆಸ್ ಇವಾಗ 2 ಕೋಟಿ ಮಾಡಿದ್ದೀನಿ ನೆಕ್ಸ್ಟ್ ಮಂತ್ ನ್ಯಾಷನಲ್ ಲೆವೆಲ್ ಚೆಸ್ ಕಾಂಪಿಟೇಷನ್ ಇದೆ ನನಗೆ ಐ ಥಿಂಕ್ ಲೈಫ್ ಅಲ್ಲಿ ಫೇಸ್ ಮಾಡಿರೋ ಪ್ರಾಬ್ಲಮ್ಸ್ ಗೆದ್ದ ಮೇಲೆ ಈ ಸಕ್ಸಸ್ ಅನ್ನೋದು ತುಂಬಾ ಸುಲಭ ಆಗಿದೆ ಇದೆಲ್ಲ ನಿಮ್ಮಿಂದಲೇ ಥ್ಯಾಂಕ್ ಯು ಪ್ರಾಬ್ಲಮ್ಸ್ ಅನ್ನೋದು ಕಾಮನ್ ಬಟ್ ಅದಕ್ಕೆ ಸೂಸೈಡ್ ಸೊಲ್ಯೂಷನ್ ಅಲ್ಲ ಆ ಪ್ರಾಬ್ಲಮ್ಸ್ಗೆ ರಿಯಾಕ್ಟ್ ಆಗಿ ನಾವು ಹೇಗೆ ಓವರ್ಕಮ್ ಆಗ್ತೀವಿ ಅನ್ನೋದು ಟ್ಯಾಲೆಂಟ್ ಅನ್ನೋದು ಪ್ರತಿಯೊಬ್ಬರಲ್ಲಿ ಇರುತ್ತೆ ಅದು ಹೊರಗೆ ಬರೋಕ್ಕೆ ಟೈಮ್ ಬೇಕು ಅಂತ ಹೇಳೋ ಪ್ರಯತ್ನವೇ ನಮ್ಮ 3 ಸ್ನೇಹಿತರು ಮತ್ತು ಅನಾಮಿಕಂತ